ಇದ್ದಕ್ಕಿದ್ದಂಗೆ ಏನಾಯ್ತಪ್ಪ ಚೆನ್ನಾಗೇ ಇದ್ರಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಕೋಲ್ಡು ಇಲ್ಲ, ಕಾಫು ಇಲ್ಲ, ಬೇಕು ಬೇಕು ಅಂತಾನೆ ಅಕ್ಷಿ ಮಾಡ್ತಾ ಇದ್ದಾರೆ ಇವರು. ಎಸ್, ನಿಮ್ಗೆಲ್ಲರಿಗೂ ಗೊತ್ತಾಗೋಯ್ತು, ಬೇಕು ಬೇಕು ಅಂತಾನೆ ಅಕ್ಷಿ ಮಾಡ್ತಾ ಇದ್ದೀನಿ. ಅಂದಹಾಗೆ ಅಕ್ಷಿ ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ರೆ ಸಿಂಪಲ್. ಇವತ್ತೊಂದು ಟಾಪಿಕ್ ಸಿಂಪಲ್ಲು. ಏನು ಅಂದ್ರೆ ಅಕ್ಷಿ ಅಂದಾಗೆ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಅಕ್ಷಿ ಯಾಕೆ ಬರುತ್ತೆ? ಅಕ್ಷಿ ಬರ್ಲಿಕ್ಕೆ ಕಾರಣಗಳೇನು? ಏನಾದ್ರೂ ಅಡ್ವಾಂಟೇಜ್ ಇದೆಯಾ ಇದರಿಂದ? ಇಲ್ಲ ನಮ್ಗೇನಾದ್ರೂ ಡಿಸ್ಅಡ್ವಾಂಟೇಜಸ್ ಇದೆಯಾ? ಇದ್ರ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ದೀರಾ? ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಉತ್ತರ ಗೊತ್ತಿದೆಯಾ? ಎಸ್, ನಂಗೆ ಗೊತ್ತು ಅಂತ ಅನ್ನೋರು ಮಿಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ತಿಳಿಸಿ. ಪೇಷನ್ಸ್ ಇಂದ ಫುಲ್ ವಿಡಿಯೋ ನೋಡಿ. ಇವತ್ತು ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಮಿಸ್ ಮಾಡಿದೆ ಒಂದು ಲೈಕ್ ಕೂಡ ಕೊಡಿ, ಸರಿನಾ? ಓಕೆ, ನನ್ನ ಹೆಸರು ರಜನಿ ಅಂತ, ರಜನಿ ಅಪ್ಡೇಟ್ಸ್ ಅಂತ ನನ್ನ ಹೊಸ ಚಾನಲ್. ನಂಗೆ ಗೊತ್ತು ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ. ಪ್ಲೀಸ್ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ತಪ್ಪದೆ ಕ್ಲಿಕ್ ಮಾಡಿ ಉಚಿತವಾಗಿ ಹಿಂದೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು. ಸಿಂಪಲ್ ಆಯ್ತಾ? ನಿಮ್ಗೆಲ್ಲರಿಗೂ ಕಸ ಗುಡಿಸೋ ಮಷಿನ್ ಗೊತ್ತಿದೆ ಅಲ್ವಾ? ವ್ಯಾಕ್ಯೂಮ್ ಕ್ಲೀನರ್ ಅಂತಾರೆ. ಸೊ ಇವಾಗ ಅದೇನು ಮಾಡುತ್ತೆ, ಯೂಶಲಿ ಏನು ಮಾಡುತ್ತೆ ಹೇಳಿ, ನೀವು ಮಷಿನ್ ಇಟ್ರೆ ಸುತ್ತಮುತ್ತ ಇರೋ ಕಸಗಳನ್ನೆಲ್ಲ ಈಸಿಯಾಗಿ ಎಳ್ದಾಕೊಂಡ್ಬಿಡುತ್ತೆ. ಅವಾಗ ಏನು ಮಾಡುತ್ತೆ, ಅಲ್ಲಿ ಫುಲ್ಲು ಕ್ಲೀನ್ ಮಾಡುತ್ತೆ, ಕ್ಲೀನ್ ಮಾಡಿ ಸ್ವಚ್ಛವಾಗಿಡುತ್ತೆ. ಆಮೇಲೆ ರೈಟ್, ಸೇಮ್ ವ್ಯಾಕ್ಯೂಮ್ ಕ್ಲೀನರ್ ಥರನೇ, ಬಟ್ ಸ್ವಲ್ಪ ಡೆಡ್ ಆಪೋಸಿಟ್ ಸೀನು. ಅಂದರೆ ಇದೇನು ಮಾಡುತ್ತೆ ಅಂತಂದರೆ, ನಾವು ಅಕ್ಷಿ ಮಾಡೋ ಟೈಮಲ್ಲಿ ನಮ್ಮ ಮೂಗಲ್ಲೇನಾದರೂ ಧೂಳು ಕಣಗಳಿತ್ತು ಅಂತಂದರೆ ತೆಗೆದು ಈಚೆಗಾಗುತ್ತೆ. ಸೊ ಇಟ್ಸ್ ವೆರಿ ಸಿಂಪಲ್. ಆಮೇಲೆ ಈ ಸೀನು ಅನ್ನೋದು ಬ್ರೈನಲ್ಲಿರೋ ಸಬ್ಕಾನ್ಷಿಯಸ್ ಕಂಟ್ರೋಲಲ್ಲಿ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯಾವುದು ಕೆಮಿಕಲ್ ಇರ್ಬೋದು, ಡಸ್ಟ್ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ನಾವು ರೋಡಲ್ಲೆಲ್ಲ ಓಡಾಡಬೇಕಾದ್ರೆ ಅದೇನಾಗುತ್ತೆ, ಅದು ಡೈರೆಕ್ಟ್ ನಮ್ಮ ಮೂಗಿನ ಮೂಲಕ ದೇಹಕ್ಕೆ ಸೇರೋಕ್ಕೆ ಟ್ರೈ ಮಾಡುತ್ತೆ. ಆ ಟೈಮಲ್ಲಿ ಏನು ಮಾಡುತ್ತೆ, ಈ ಸೀನು ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಗೊತ್ತಾಗ್ಬಿಟ್ಟು ತಕ್ಷಣ ಅಕ್ಷಿ ಮಾಡೋಕ್ಕೆ ಹೋಗುತ್ತೆ. ಅಕ್ಷಿ ಮಾಡೋಕೆ ಏನಾಗುತ್ತೆ, ಈ ಬ್ಯಾಕ್ಟೀರಿಯಾ, ಈ ಕೆಮಿಕಲ್ಸು ಅಥವಾ ಡಸ್ಟು ಏನೇ ಇದ್ರು ಅದನ್ನು ಹೊರಗೆ ಹಾಕ್ಬಿಡುತ್ತೆ. ನಾವೆಲ್ಲ ಉಸಿರಾಡಬೇಕಾದ್ರೆ ಗಾಳಿಯ ಮೂಲಕ ಈ ಸೀನಿಗೆ ಶಕ್ತಿ ಸಿಗುತ್ತೆ. ಒನ್ಸ್ ಈ ಅಕ್ಷಿಗೆ ಸಿಗ್ನಲ್ ಸಿಕ್ಕಿದ ತಕ್ಷಣ ಮೆದ್ಲೇನು ಮಾಡುತ್ತೆ ಅಂದರೆ, ನಮಗೆ ಜಾಸ್ತಿ ಒಟ್ಟಿಗೆ ಉಸಿರನ್ನ ಎಳ್ಕೊಳ್ಳೋ ಹಾಗೆ ಮಾಡುತ್ತೆ. ನಾವು ಅವಾಗ ಏನು ಮಾಡ್ತೀವಿ, ಉಸಿರನ್ನ ಜಾಸ್ತಿ ಎಳ್ಕೊಳ್ತಾ ಇದ್ದಾಗೆ ಇಮಿಡಿಯೇಟ್ ಬರುತ್ತೆ ಅಕ್ಷಿ. ಓಕೆ, ನಾವು ಆ ರೀತಿ ಉಸಿರನ್ನ ಜೋರಾಗಿ ತಗೊಳ್ಬೇಕಾದ್ರೆ ಏನಾಗುತ್ತೆ, ಆಬ್ವಿಯಸ್ಲಿ ಚೆಸ್ಟ್ ಸ್ವಲ್ಪ ಹಿಡ್ದಂಗಾಗುತ್ತೆ. ಶ್ವಾಸಕೋಶದಲ್ಲಿ ಗಾಳಿನ ಹೊರದೂಡಲ್ಪಡುತ್ತೆ. ಎಷ್ಟು ಜೋರಾಗಿ, ಎಷ್ಟು ಫಾಸ್ಟಾಗಿ ಅದು ಈಚೆ ಬಂದು ಮೂಗಿಂದ ಬೀಳುತ್ತೆ ಅಂತಂದರೆ 100 ಕಿಲೋಮೀಟರ್ ವೇಗದಲ್ಲಿ ಅದಷ್ಟು ಫಾಸ್ಟಾಗಿ ಬಂದು ಈಚೆ ಬೀಳುತ್ತೆ. ಸೊ ಅದಕ್ಕೆ ನೋಡಿ, ನಾವು ಅಕ್ಷಿ ಮಾಡಬೇಕಾದ್ರೆ ಅಥವಾ ಸೀನ್ ಬೇಕಾದ್ರೆ ನಮ್ಗೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಷ್ಟು ಫೋರ್ಸಾಗಿ ಬಂದು ತಳ್ಳಿ ಈಚೆಗಾಗುತ್ತೆ. ಇದೇ ಸಂದರ್ಭದಲ್ಲಿ ನಮ್ಮ ದೇಹಕ್ಕೆ ಕಿರಿಕಿರಿ ಉಂಟು ಮಾಡೋ ಕಣಗಳು, ಬ್ಯಾಕ್ಟೀರಿಯಾ, ಕೆಮಿಕಲ್ಸು ಏನೇ ಇದ್ರೂ ಕೂಡ ಅದನ್ನು ಅಷ್ಟೇ ಫಾಸ್ಟಾಗಿ ನಮ್ಮ ದೇಹದಿಂದ ಹೊರ ಹಾಕ್ಬಿಡುತ್ತೆ. ಅಂದಹಾಗೆ ಕೆಮ್ಮಿನ ಇನ್ನೊಂದು ರೂಪವೇ ಸೀನು ಅಂತಾರೆ. ಸೀನು ಕೆಮ್ಮಿನ ಜೊತೆ ಸೇರ್ಕೊಂಡು ಪಾರ್ಟ್ನರ್ಶಿಪ್ ಅಲ್ಲಿ ವರ್ಕ್ ಮಾಡ್ತವೆ. ಅಂದ್ರೆ ನಮ್ಮ ದೇಹಕ್ಕೆ ನಮ್ಗೆ ಗೊತ್ತಿಲ್ದಿರೋ ಹಾಗೆ ಗಾಳಿಯ ಮೂಲಕ ಈ ಡಸ್ಟ್ ಆಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಬ್ಯಾಕ್ಟೀರಿಯಾಗಳಾಗಿರ್ಬೋದು ಮೂಗಿನ ಮೂಲಕ ಹೋಗಿ ಗಂಟಲಿಗೆ ಸೇರಿ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಶ್ವಾಸಕೋಶ ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಹೋಗುತ್ತೆ ಅನ್ನೋ ಒಂದು ಸಮಯದಲ್ಲಿ ಅವಾಗ ಏನು ಮಾಡುತ್ತೆ ಅಂದರೆ ಅಷ್ಟೇ ಫಾಸ್ಟಾಗಿ ಇದನ್ನು ಹೊರಗೆ ಹಾಕ್ಬಿಡತ್ತೆ. ಸೊ ಈ ಕೆಮ್ಮು ಅಥವಾ ಈ ಸೀನು ಅಥವಾ ಅಕ್ಷಿ ಇದೇ ಕೆಲಸ ಮಾಡುತ್ತೆ. ಇವಾಗ ಇಲ್ಲಿ ನೋಡಿ, ಕೆಮ್ಮಿಗೂ ಮತ್ತು ಅಕ್ಷಿಗೂ ವ್ಯತ್ಯಾಸ ಏನು ಅಂತ. ನಾವು ಅಕ್ಷಿ ಮಾಡಬೇಕಾದ್ರೆ ಮೂಗಿಂದ ಫೋರ್ಸ್ ಆಗಿ ಡಸ್ಟು, ಬ್ಯಾಕ್ಟೀರಿಯಾ ಏನೇ ಇದ್ರೂ ಹೊರಗೆ ಬಂದ್ಬಿಡುತ್ತೆ. ಅದೇ ರೀತಿ ನಾವು ಕೆಮ್ಮಬೇಕಾದ್ರೆ ಏನಾಗುತ್ತೆ ಅಂದರೆ ಅದು ಬಾಯಿಯಿಂದ ಗಾಳಿಯ ಮೂಲಕ ಹೊರ ಹಾಕುತ್ತೆ. ಇದು ಅಷ್ಟೇ, ಗಾಳಿಯ ಮೂಲಕನೇ ಮೂಗಿಂದ ಹೊರ ಹಾಕುತ್ತೆ. ಐ ಥಿಂಕ್ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಾವು ಯಾಕೆ ಅಕ್ಷಿ ಮಾಡ್ತೀವಿ, ನಾವು ಯಾಕೆ ಸಮ್ಟೈಮ್ಸ್ ಕೆಮ್ಮು ಮಾಡ್ತೀವಿ, ಸೊ ಇದರಿಂದ ನಮ್ಮ ದೇಹಕ್ಕೆ ಏನು ಅಡ್ವಾಂಟೇಜಸ್ ಆಗುತ್ತೆ ಅನ್ನೋದು ಬಹುಶಃ ನಿಮ್ಗೆಲ್ಲರಿಗೂ ಇವತ್ತು ಗೊತ್ತಾಗಿದೆ. ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಈ ಮಾಹಿತಿನ ತಲುಪಿಸಿ. ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರಜನಿ ಅಪ್ಡೇಟ್ಸ್. ಲವ್ ಯು ಆಲ್.